ವೆಲ್ಕಮ್ ಬ್ಯಾಕ್ ಟು ದ ನ್ಯೂ ಬ್ಲಾಗ್. ಇವತ್ತು ನಿನ್ನೆ ಹೇಳ್ದಂಗೆ ಸರ್ವಿಸ್ಗೆ ಹೋಗ್ತಾನೆ. 9 ಗಂಟೆಗೆ ಹೇಳಿದ್ರೆ 10:30ಗೆ ಬಂದವನೇ. ಈ ಬಡತವಿಂದ ದೇಶ ಉದ್ಧಾರ ಆಯ್ತದ. 10:30ಗೆ ಅವ್ರು ಫೋನ್ ಮಾಡೋರೆ RC ಕಾರ್ಡು ಮತ್ತೆ ನಂಬರ್ ಪ್ಲೇಟ್ ಬಂದಿದೆ, ಬನ್ನಿ ಅಂತ ನೋಡಿ. ಈಗ ಹೋಗ್ತೀವಿ ತರಕ್ಕೆ, ಹಾಗೆ ಸರ್ವಿಸ್ ಮಾಡ್ಕೊಬರ್ಬೇಕು. ಸರ್ವಿಸ್ ಆಗಲಿ 800 ಆಯಿತು. ಅವ್ರು 600ಕ್ಕೆ ಬರೋಕ್ಕೆ ಹೇಳಿದ್ರೆ 800 ಆಗಿದೆ. ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಹೋಗ್ಬಿಟ್ಟು ಸರ್ವಿಸ್ ಮಾಡಿಸಿ ಕಾಸ್ಟ್ ಎಲ್ಲ ಹೇಳ್ತೀನಿ ಅಂತ ಸ್ಪೀಡಿನ ಆಗಿರಿ. ಹಿಂದೆ ಇರೋ ನನಗೆ ನೋಡ್ಕೊಂಬಿಡಿ. ಮೌಂಟೇನ್ ಡ್ಯೂ ಡರ್ ಕಿ ಮಾಕಿ ಚೂಟ್. ಜ್ಯೂಸ್ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಎಗ್ ಪಫ್ ತಿನ್ನೋಕೆ ಹೋಗಿ ಎಗ್ ಪಫ್ ಇರಲಿಲ್ಲ, ಹಂಗೆ ಸೊ ಸರ್ವಿಸಿಗೆ ಒಂದು ಗಾಡಿ ಬಿಟ್ಟಿದ್ದೀವಿ. ನಾನು ಇನ್ನೂ ತಿಂಡಿ ಮಾಡಿಲ್ಲ ಅಂತ ಏನಾದ್ರು ಎಗ್ ಪಫ್ ತಿನ್ನೋಕೆ ಹೋಗಿ ಎಗ್ ಪಫ್ ಇರಲಿಲ್ಲ, ಅದಕ್ಕೆ ಕೇಕ್ ತಿನ್ಕೊಂಡು ಬಂದಿದ್ವಿ. ಒಂದು ಜ್ಯೂಸ್ ಕುಡಿತಾ ಇದ್ದೀವಿ. ಈಗ ಹೋಯ್ತಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ. ಗಾಡಿ ಇನ್ನೂ ತೊಳೆದೇ ಇಲ್ಲ. ಟೈಮ್ ಎಷ್ಟಾಯ್ತು? 11 ಇನ್ನು ತೋರಿಸ್ತೀನಿ ಏನೋ ಗಾಡಿ ರೆಡಿ ಮಾಡೋದು. ಅಯ್ಯೋ ಇವಳಿಗೆಲ್ಲ ಮಾಡ್ಸಿಕ್ರು ಕಣ ನೋಡಿಲಿ. ನನಗೆ ಸಿಟ್ಟು ಇಲ್ಲ, ಬೇಜಾರು ಇಲ್ಲ, ಪ್ರೀತಿನೂ ಇಲ್ಲ, ವಿಶ್ವಾಸನೂ ಇಲ್ಲ, ಏನು ಇಲ್ಲ, ಪ್ಲೇನ್. ಆಯ್ತು, ಟೈಮು 12:30. ಬ್ರಿಡ್ಜ್ ಮೇಲೆ ಹೋಯ್ತಾ ಇದ್ದೀವಿ. ಅಕ್ಕ ತರಕ್ಕೆ ಹೋಯ್ದೆ ಗಾಡಿಗೆ ಸುತ್ತಕ್ಕೆ. ಇನ್ನೂ ಅವ್ರ ಗಾಡಿನೇ ತೊಳೆದಿಲ್ಲ, ಏನು ಹೇಳೋದು. ಇನ್ನು ಆ ಗಾಡಿ ತೊಳೆದು ಸರ್ವಿಸ್ ಮಾಡಿ ಮತ್ತೆ ಗಾಡಿ ತೊಳಿಬೇಕು. 6 ಗಂಟೆ ಮನೆಗೆ ಹೋಗೋಷ್ಟೊತ್ತಿಗೆ ಇನ್ನು ಅವ್ರು ಇನ್ನೊಂದು ಅರ್ಧ ಗಂಟೆ ಬಿಟ್ಟರೆ ಊಟಕ್ಕೆ ಹೋಗ್ತಾರೆ. ಹೋದಂಗೆ ಇವತ್ತು ಸಾಗರ ಏನು ಅನ್ನಿಸ್ತಿದೆ? ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಹೊಟ್ಟೆ ಎಸಿತಿದೆ ಅಂತೆ, ದುಡ್ಡಿಲ್ಲ. ಬಡವ್ರ ಮಕ್ಕಳ ಜೊತೆ ಬಂದವ್ರೆ. ನಾನು ಬಡವ ನೊಂದಿದ್ದೇನೆ. ಫಿಶಿಂಗ್ ಆಯ್ತು. ಹಿಡಿದ್ರು ಅಣ್ಣ ಕೂತವ್ರಲ್ಲ, ಅಣ್ಣ ಹಿಡಿದ್ರು ಒಂದು ತೆಗಿತಾರೆ. ಇಲ್ಲಿ ನೋಡೋಣ, ಕಾಣುತ್ತ ತೆಗೆದ್ರು ಅನ್ಸುತ್ತೆ. ಓ ಒಳ್ಳೆ ಒಳಗೆ ಹಾಕ್ಬಿಟ್ರು, ಹಾಕಿದ್ರು. ಸಿಕ್ತವ್ರಿಗೆ ಸಿಕ್ತು. ಇವರು ಅಯ್ಯೋ ಸಿಕ್ಕಿತ್ತು, ಬಟ್ ಅವ್ರು ಹೇಳಿ ಮಿಸ್ ಮಾಡಿಬಿಟ್ರು. ಭಾವನ ಕಣ್ಣು ಈ ಸೈಡ್ ಕಸ ಹೋಗ್ಬಿಟ್ಟಿದೆ, ರೆಡ್ ಆಗ್ತಿದೆ, ಕಣ್ಣು ನೋವಾಗ್ತಿದೆ. ವೈಟ್ ರಾಕ್ ತಗೊಂಡಿದ್ದೀನಿ, ನಿನಗೆ ಹಾಕು ಅಂದರೆ ಬೇಡ, ಇವಾಗ ಹಾಕ್ಬೇಡ ಅಂತ ಹಾಕ್ಲಿಲ್ಲ ಅಷ್ಟೇ. ಈ ಸ್ಟ್ಯಾಚು ಎಷ್ಟು ವರ್ಷದಿಂದ ಹಿಂಗೆ ತಲೆಲ್ಲ ಬರೀ ಇದು ರೆಡಿ ಮಾಡಿ ಬಿಟ್ಬಿಟ್ಟವ್ರೆ, ಏನು ಮಾಡೋಂಗೆ ಇಲ್ಲ ಇದು. ಈಗ ಸದ್ಯಕ್ಕೆ ಹೋಗ್ತಾ ಇದ್ದೀವಿ. ಆಟೋಮೆಟ್ರ ಮಾಡಿ ಶೂ ಏನೋ ಸ್ಮೆಲ್ಲಲ್ಲಿ ಹೋಯ್ತಿದ್ದೀವಿ ರೀ. ಹೋಗ್ಬಿಟ್ಟು ಸಿಗ್ತೀನಿ ಸ್ಟೇಟಿನ್ ಆಗಿತ್ತು. ಅದೇನು 12:30 ನೋಡಿ ಪ್ರೂಫ್. 12:30 ತಿಂಡಿ ಊಟಕ್ಕೆ ಬಂದಿದ್ವಿ. ನಾನು ಬೆಳಗ್ಗೆ ತಿಂಡಿನೂ ಮಾಡಿಲ್ಲ, ಸೊ ಅದಕ್ಕೆ ತಿಂಡಿ ಬಂದಿದ್ದೆ, ಊಟಕ್ಕೆ ಬಂದಿದ್ದೆ. ಕಾಯ್ತಾ ಇದ್ದೀವಿ ವೇಟಿಂಗ್ ರೂಮಲ್ಲಿ. ಬಟ್ ನನ್ನ ಗಾಡಿ ಇದರಿಂದ ನಿಂತಿದೆ, ಕಾಣಿಸ್ತಿರ್ಬೋದು, ಬರೀ ಚಕ್ರ ಕಾಣಿಸ್ತಿದೆ. ಯಾವಾಗುತ್ತೋ ಏನು ಕಾಯ್ತಿದ್ದೀವಿ. ಬಟ್ ಅವರು ಊಟ ಮಾಡಬೇಕು ಪಾಪ, ಇಲ್ಲಿ ಬರಬೇಕಿನ್ನು. ಇನ್ನೂ ಇಲ್ಲಿ ಬಂದು ಈ ಗಾಡಿಗಳೆಲ್ಲ ಹಾಕಿ ಆಮೇಲೆ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಫಂಕ್ಷನ್ ಜೋರು ಮಾಡ್ತಾರೆ. ಬ್ಲಾಗ್ ಮಾಡ್ತೀನಿ. ಇವನಂತೂ ಫೋನ್ ಯೂಸ್ ಮಾಡ್ತಾನೆ ಇದ್ದಾನೆ. ನನಗೆ ಬೋರ್ ಆಗ್ತಿದೆ ಅಷ್ಟೇ. ಆದರೂ ಹೇಳ್ಬೇಕಲ್ಲ, ಬೈಕ್ ಹೋಗ್ಬೇಕು. ನನ್ನ ಪ್ರಕಾರ ಅದೇ ಎಕ್ಸ್ಚೇಂಜ್ ಮಾಡಿಸ್ಬೇಕು ನಾನು.
ಆದ್ರೆ ಮಾಡ್ಸೋಣ ನೋಡೋಣ, ತಗೊಂಡ್ರೆ ಕೊಡೋಣ, ಇಲ್ಲಾಂದ್ರೆ ಅದೇ ಆಗಿ ಯೂಸ್ ಮಾಡೋಣ. ಮನೇಲಿ ಬಟ್ಟೆ ಒಣಗಾಕಕ್ಕಾಗ್ತದೆ. ಗೈಸ್ ಬೈಕ್ ಬಂತು, ಅಲ್ಲಿ ಲಾಸ್ಟಿಗೆ ಹೋಯ್ತು. ಅಯ್ಯೋ ಇದು ಯಾರು ತೊಳೆದೇ ಇಲ್ಲ, ಲಾಸ್ಟಿಗೆ ಹೋಯ್ತು. ಹೋಗಂದೇರಿ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಂಗೆ ಹೋಗ್ತೇನೆ, ಹೋಗಿ ವಿಡಿಯೋ ಮಾಡ್ತೀನಿ. ಇವನು ಇಲ್ಲಿ ಕುತ್ಕೊಂಡು ಹೊಟ್ಟೆ ಹೊರಿಸ್ತವನೆ, ಯಾರ್ಯಾರು ಹುಡುಗಿಯಾರು ನೋಡು, ಹುಡುಗಿ ಅಪ್ಪ ದೇವ್ರೇ. ಕಿಸಿತವಳ ನನ್ನ ಮಗ, ಕಿಸಿತವಳು ಏನು ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಮಾಡೋಣ. ಇವನೇನು ಮಕ್ಕ ಹೇಳ್ತಿಂದಂಗೆ ಇಟ್ಕೊಂಡವನೆ. ಟೈಮ್ ಬಂದು 3:15 ಆಗಿರ್ಬೋದು. ಅದೆಲ್ಲ ಹೋಗಿ ಇನ್ನೇನು ತಿನ್ಕೊಂಡು ಬಂದರು, ಇನ್ನೂ ಆಗಿರಲ್ಲ ಅಲ್ಲಿ. ಇನ್ನೂ ಹೋಯ್ತಾ ಇದೆ ಮತ್ತೆ. ಆಗಲೇ ನೋಡಿರ್ತೀರ ಬಿಚ್ಚಿದ್ರು, ಅಷ್ಟಲ್ಲೇ ಹೋಗಿ ಟೈಮ್ ಆಯಿತು, ಊಟಕ್ಕೆ ಹೋದ್ರು. ನೋಡೋಣ, ಹೀಗಿದ್ರೆ ಮಾಡಿಸೋದು, ಇಲ್ಲಾಂದ್ರೂ ಮಾಡಿಸ್ಲೇಬೇಕು. ಬಟ್ ನನಗೆ ನಿದ್ದೆ ಬರ್ತದೆ. ಹಿಂಗಿದಾನಲ್ಲ, ಇದು ಎಲ್ಲ ಸಿಗ್ತೀನಿ. ಗಲ್ಲಿಲೆಲ್ಲ ಸುತ್ತೀವಿ ಇವತ್ತು, ಸುಸ್ತಾಗ್ತಿದೆ. ಆಗಿದೆ ಗಾಯ್ಸ್, ಈಗ ಇದನ್ನ ತಗೊಂಡು ನೋಡಿ, ಕಾಲು ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗೋ. ಫುಲ್ಲು ಕೊಳೆ, ಯಾಕಂದ್ರೆ ಇವತ್ತು ಅಷ್ಟು ಓಡಾಡಿದೀವಿ, ಕಾಲು ಫುಲ್ಲು ಸುಸ್ತು. ಈಗ ಹೋಗ್ತಾ ಎಲ್ಲರೂ ತೊಳ್ಕೋಬೇಕು ಕಾಲು, ಎಳೆಕಾಯ್ತಲ್ಲ ಜಾರ್ತೈತೆ. ಏನ ಸಗಲ ತಿರ್ಗಿ ಹಂಗೆ ಒಂಚೂರು ಮಕಾನಾದ್ರೂ ತೋರಿಸ್ಲಾ? ನಿನಗೆ ಹುಡುಗಿರ್ ಫ್ಯಾನ್ಸ್ ಇದ್ದಾರೆ, ನಂಗೆ ಮೆಸೇಜ್ ಮಾಡ್ತಿದ್ದಾರೆ, ಸಾಗರ್ನ ತೋರಿಸಿ ಸಾಗರ್ನ ತೋರಿಸಿ ಅಂತ. ನಿಜ, DM ಈ ಕಡೆ ಲಿಸ್ಟ್ ಹಾಕಿ ನೋಡ್ಕೇಳಿ. ಸಾಗರ್ ಫುಲ್ಲು ಫ್ಯಾನ್ಸ್, ಅವ್ನ ಲವರು ಮೆಸೇಜ್ ಮಾಡ್ತಾರೆ. ಕಳಿಸ್ತೀನಿ ಬಿಲ್ಲು. ಈಗ ಕೊಟ್ಟರು ಟೈಮ್ ಎಷ್ಟಲ್ಲ ತೋರಿಸ್ಲಾ ಅತ್ಲಾಗಿ? ಟೈಮ್ ನಾನು ನೋಡೋಕ್ಕಾಗಿಲ್ಲ. 4:15 ಆಯ್ತಾ? 4:15 ಆಗಿರ್ಬೋದು. ಈಗ ಬಿಲ್ ಕೊಟ್ಟರು. ಕಂಗ್ರ್ಯಾಚುಲೇಷನ್ ಬ್ರದರ್. ಇದು ಬರೀ ಸರ್ವಿಸ್ ಚಾರ್ಜ್ ಹಾಕಿದಾರಪ್ಪ, ಇನ್ನು ನಂಬರ್ ಪ್ಲೇಟ್ ಚಾರ್ಜ್ ಎಕ್ಸ್ಟ್ರಾ 450. ಅಯ್ಯೋ, ಸ್ಪ್ಲೆಂಡರ್ ಕಮ್ಮಿ ಇರುತ್ತೆ ಅನ್ಕೊಂಡೆ, ಇದು ಜಾಸ್ತಿನೇ ಇದೆ. ಇರಲಿ ಪರವಾಗಿಲ್ಲ, ನೋಡ್ಕೊ ಬರ್ತೀನಿ. ಆಯ್ತು, ಟೈಮು 4:45 ಅಲ್ವೆಲ್ಲ, 4:45. ನಂಬರ್ ಪ್ಲೇಟ್ ಆಯಿತು, ನಂಬರ್ ಪ್ಲೇಟ್ ತೋರಿಸ್ತೀನಿ. 4581 K46 in the chat. 46 Q 4581 ನಂಬರ್. ಹೋಗ್ತಾ ಇದೀವಿ ಮನೆಗೆ. ಸೌಂಡ್ ಬರ್ತಿದೆ ಏನಾದರೂ? ಏನಿಲ್ಲ. ಆ್ಯಂಡ್ ಹೋಗಿ ಸಿಗ್ತೀನಿ. ಆ್ಯಂಡ್ ಬಿಲ್ ತೋರಿಸೋದಲ್ಲ, ಬಿಲ್ ಅಷ್ಟಾಯಿತು. ಅವತ್ತಿಗೆ ನಾನು ಬ್ಲ್ಯಾಕ್ ಕಲರ್ ಪಟ್ಟಿ ಬರುತ್ತಲ್ಲ, ಅದು ಹಾಕ್ಬಿಡಿ ಅಂದಿದ್ದೆ. ಇವ್ರು ಅದನ್ನು ಸೇರಿಸಿ ಬಿಲ್ ಹಾಕ್ಬಿಟ್ಟು ನನಗೆ ತಲೆ ಕೆಟ್ಟೋಯ್ತಲ್ಲ, ಇದೇನು ಗೊತ್ತೇ ಆಗ್ತಿಲ್ಲ ಅಂತ. ಆಮೇಲೆ ಅವ್ರಿಗೆ ಕೇಳಿದೆ, ಅವರೇ ಹೇಳಿದ್ರು. ಆಮೇಲೆ ಕೊಟ್ಟರು ವಾಪಸ್ ದುಡ್ಡು. ಸೊ ಸ್ಟೇಟಿನಾಗಿ ಅಲ್ಲಿ ಹೋಗಿ ಅರಳಿಲಿ ಸಿಗ್ತೀನಿ. ಪ್ಲೀಸ್ ನೋಡಿ ಗಾಯ್ಸ್, ನೋಡಿ ಹಿಂಗಿದೆ. ಅದ್ರ ಮುಂದೆ ಬ್ರೇಕೇ ಇಲ್ಲ ಅಭಿದು. ಬಟ್ ಇದು ಹಂಗೆ ಸ್ಟಾರ್ಟ್ ಆಗುತ್ತೆ ಗೊತ್ತಾ, ಅಂದರೆ ಏನಂತಾರೆ, ಕೀ ಇಲ್ಲದೆ. ಚೆನ್ನಾಗಿದೆ, ಬಟ್ ಕ್ಲೀನಾಗಿರುತ್ತೆ ಅಷ್ಟೇ. ನಮ್ದು ಚೆನ್ನಾಗಿದೆ. ಸಾಗರ್ ಒಂದ್ಸರಿ ಸ್ಟಾರ್ಟ್ ಮಾಡ, ನೋಡೋಣ. ಸ್ಟಾರ್ಟ್ ಮಾಡು. ಶೋಗನಿಂದ ಸೌಂಡ್ ಕೇಳಿಸ್ಕೊಳ್ರಪ್ಪ. RX and ಶೋಗನ್ ಲವರ್ಸ್.
ಆಫ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ. ಅಷ್ಟೇ ಆಫ್ ಮಾಡೋದು ಅಷ್ಟೇ. ಇಷ್ಟೇ ಗಾಡಿದು ಹೊಗೆ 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 ಫುಲ್ಲು ಹೊಗೆ. ಸೌಂಡ್ ಮಾತ್ರ ಚೆನ್ನಾಗೈತೆ, ಬಟ್ ಅದೇನಕ್ಕೆ ಬೇಸ್ ಬರ್ತಿದ್ದು ಗೊತ್ತಾಗ್ತಿಲ್ಲ. ಅದು ಕಸ ಕಟ್ಬಿಟ್ಟು ಅಷ್ಟಕ್ಕೆ ಆಗ ಕಟ್ಬೇಕು ಮನೆಗೆ ಹೋಗಿ. ಅದು ಈಗ ಈ ಸ್ಟಿಕ್ಕರ್ ಕಿತ್ವಿ. ತಗೊಳ ಏಯ್ ನಂಬರ್ ಪ್ಲೇಟ್ ತೋರಿಸ್ ಬರ್ತಾಳ ನೋಡಿ. ನಂಬರ್ ಪ್ಲೇಟ್ ತೋರ್ಸಿಯಾ? ಬಾ ಸಾಕು. ಮಾತಾಡ್